ಉತ್ತರ ಕನ್ನಡ ಜಿಲ್ಲೆ ಕರಾವಳಿ ಭಾಗದಲ್ಲಿ ಹೆಚ್ಚಿನ ಮಳೆ ಆಗ್ತದೆ. ಅದರ ಜೊತೆಗೆ ಕರಾವಳಿ ಭಾಗದಲ್ಲಿ ಹೆದ್ದಾರಿ ಭಾಗದಲ್ಲಿ ಈಗ ಗುಡ್ಡ ಕುಸಿತ ಆಗಿರುವಂಥದ್ದು. ನಾವಿವತ್ತು ಹೊನ್ನಾವರದ ವರ್ಣಿಕೇರಿಯಲ್ಲಿದ್ದೀವಿ. ಕಳೆದ 2 ದಿನದ ಹಿಂದೆ ಈ ಭಾಗದಲ್ಲಿ ಗುಡ್ಡ ಕುಸಿತ ಆಗಿತ್ತು, ಆದರೆ ಇದೀಗ ಮತ್ತೆ ಗುಡ್ಡ ಕುಸಿತ ಆಗಿರುವಂಥದ್ದು ನೀವು ನೋಡ್ಬೋದು. ಈ ಭಾಗದಲ್ಲಿ ವರ್ಣಕೇರಿಯ ಭಾಗದಲ್ಲಿ ಈಗ ಸಾಕಷ್ಟು ಗುಡ್ಡ ಕುಸಿತ ಆಗಿರುವಂಥದ್ದು, ಅದನ್ನು ಈಗ ತೆರವುಗೊಳಿಸ್ತಾ ಇದ್ದಾರೆ. ಯಾಕಂತಂದರೆ ಕಳೆದ 2 ದಿನದ ಹಿಂದೆ ದೊಡ್ಡ ಮಳೆ ಬಂದಾಗ ಸಾಧಾರಣ ಮಟ್ಟದಲ್ಲಿ ಗುಡ್ಡ ಕುಸಿತ ಆಗಿತ್ತು, ದೊಡ್ಡ ಮರವೊಂದು ಉರುಳಿ ಬಿದ್ದಿತ್ತು. ಆಗ ಬೆಂಗಳೂರಿಗೆ ಹೋಗುವಂತಹ ಮಾರ್ಗ ಏನಿದೆ, ಇದು ಹೆದ್ದಾರಿ ಮಾರ್ಗ, ಈ ಮಾರ್ಗ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿತ್ತು. ಆದರೆ ಇದೀಗ ಮತ್ತೆ ಗುಡ್ಡ ಕುಸಿತ ಆಗಿರುವಂಥದ್ದು, ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬಂದಿದ್ದರಿಂದಾಗಿ ಮತ್ತೆ ಗುಡ್ಡ ಕುಸಿತ ಆಗಿದ್ದಾವೆ. ಇದರಿಂದಾಗಿ ಸಾಕಷ್ಟು ಸಮಸ್ಯೆ ಆಗಿದೆ, ವಾಹನ ಸಂಚಾರಕ್ಕೆ ಸಾಕಷ್ಟು ಅಡೆತಡೆಗಳಾಗಿದ್ದಾವೆ. ಯಾಕೆಂತಂದರೆ ಮುಖ್ಯವಾಗಿ ಕಾರವಾರದಿಂದ ಬೆಂಗಳೂರು ಮಾರ್ಗಕ್ಕೆ ಹೋಗುವಂಥ, ಅದರಲ್ಲಿಯೂ ಬೆಂಗಳೂರು ಅಂತಂದರೆ ಹೊನ್ನಾವರದಿಂದ ಸಾಗರ, ಶಿವಮೊಗ್ಗ ಹೀಗೆ ನಂತರದಲ್ಲಿ ಬೆಂಗಳೂರಿಗೆ ಹೋಗುವ ಹೆದ್ದಾರಿ ಇದು. ಆದರೆ ಈಗ ಹೆದ್ದಾರಿ ಭಾಗದಲ್ಲಿಯೇ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಈಗ ಕುಸಿತಿರುವಂಥದ್ದು, ಜೊತೆಗೆ ಮರವು ಕೂಡ ಬಿದ್ದಿರುವಂಥದ್ದು. ಈಗ ಮರಗಳನ್ನು ಕೂಡ ತೆರವುಗೊಳಿಸಲಾಗಿದೆ, ಕಾರ್ಯಾಚರಣೆಯನ್ನು ಚುರುಕುಗೊಳಿಸಲಾಗಿದೆ. ಈ ಭಾಗದಲ್ಲಿ ಈಗಾಗಲೇ ನೀವು ನೋಡ್ಬೋದು, ಎಲ್ಲವನ್ನೂ ಕೂಡ ಪೋಗ್ಲೈನ್ಗಳು ಬಂದಿದ್ದಾವೆ, ಲಾರಿಗಳು ಬಂದಿರುವಂಥದ್ದು, ಮಣ್ಣುಗಳನ್ನು ತೆಗೆದು ಬೇರೆಡೆ ಸ್ಥಳಾಂತರವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಮಳೆ ಬಂದರೆ ಮತ್ತಷ್ಟು ಗುಡ್ಡ ಕುಸಿಯುವಂತಹ ಆತಂಕ ಈ ಭಾಗದಲ್ಲಿದೆ. ವರ್ಣಕೇರಿ ಭಾಗದಲ್ಲಿ ಈಗ ಸಾಕಷ್ಟು ಸಮಸ್ಯೆ ಆಗಿರುವ ಗುಡ್ಡ ಕುಸಿತವೇ ದೊಡ್ಡ ಸಮಸ್ಯೆ ಆಗಿರುವಂಥದ್ದು. ಯಾಕಂದರೆ ಹೆದ್ದಾರಿ ಆದ್ದರಿಂದ ಇದು ಮುಖ್ಯ ಸಂಚಾರವೂ ಕೂಡ, ವಾಹನಗಳ ಸಂಚಾರಕ್ಕೂ ಈ ಭಾಗದಲ್ಲಿ ಅಡಚಣೆ ಆಗ್ತದೆ. ಆದರೆ ಈಗ ಸದ್ಯದ ಮಟ್ಟಿಗೆ ಕಾರ್ಯಾಚರಣೆಯನ್ನು ಚುರುಕುಗೊಳಿಸಿದ್ದಾರೆ, ಮಣ್ಣನ್ನು ಕೂಡ ಈಗ ತೆರವುಗೊಳಿಸೋದನ್ನು ಕಾಣ್ಬೋದಾಗಿದೆ. ಕ್ಯಾಮರಾಮನ್ ಸುರೇಂದ್ರ ಜೊತೆ ನವೀನ್ ಸಾಗರ್, ಪಬ್ಲಿಕ್ ಟಿವಿ, ಹೊನ್ನಾವರ.